ಪ್ರತಿ ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯ ನಿಮಗೆಲ್ಲರಿಗೂ ಕನ್ನಡ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ನಾನು ನಿಮ್ಮ ಕನ್ನಡ ಶಿಕ್ಷಕ ದ್ಯಾಮಣ್ಣ ಅಜಿತಾರ್ ಪ್ರತಿ ವಿದ್ಯಾರ್ಥಿಗಳೇ ಹಿಂದಿನ ತರಗತಿಯಲ್ಲಿ ಕನ್ನಡ ಕನ್ನಡ ವರ್ಣಮ ಸಂಕಟ ಪದ್ಯವಾದ ಆಶಯ ಭಾಗ ಮತ್ತು ಪೂರ್ವಜ್ಞಾನದ ಬಗ್ಗೆ ಮತ್ತು ನಮ್ಮ ಕನ್ನಡ ಸಾಹಿತ್ಯದ ವೈಶಿಷ್ಟ್ಯ ಕನ್ನಡ ಸಾಹಿತ್ಯದ ಇತಿಹಾಸ ನಮ್ಮ ಕನ್ನಡ ಭಾಷೆಯ ಸೊಗಡಿನ ಬಗ್ಗೆ ಸೊಬಗಿನ ಬಗ್ಗೆ ಹಿಂದಿನ ತರಗತಿಯಲ್ಲಿ ಚರ್ಚೆಯನ್ನು ಮಾಡಿದ್ದೀವಲ್ವಾ ಅಂದರೆ ನವೆಂಬರ್ 1ನೇ ತಾರೀಕಿನಲ್ಲಿ ಆ ತರಗತಿಯಲ್ಲಿ ನಾವು ಚರ್ಚೆಯನ್ನು ಮಾಡಿದ್ವಿ ಸುಮಧುರವಾದಂತಹ ಕನ್ನಡ ಸಾಹಿತ್ಯದಲ್ಲಿ ಹಲವಾರು ಕವಿಗಳು ಇದ್ದಾರೆ ಅಲ್ವಾ ಕುವೆಂಪು ಬೇಂದ್ರೆ ಶಿವರಾಮ್ ಕಾರಂತ್ ಗಿರೀಶ್ ಕಾರ್ನಾಡ್ ದರಾ ಬೇಂದ್ರೆ ಹೀಗೆ ಹಲವಾರು ರನ್ನ ಪನ್ನ ಚನ್ನ ಪಂಪ ಹೀಗೆ ಹಲವಾರು ಕವಿಗಳು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಜನ್ಮವನ್ನು ತಾಳಿ ಕನ್ನಡ ಸಾಹಿತ್ಯವನ್ನು ಉತ್ತುಂಗದ ಶಿಖರಕ್ಕೆ ಏರಿಸಿದ್ದಾರೆ ಅಲ್ವಾ ಹಾಗಾಗಿ ನಾವು ಕನ್ನಡವನ್ನು ಮಾತಾಡಬೇಕು ಕನ್ನಡವನ್ನು ಬಳಸಬೇಕು ಕನ್ನಡವನ್ನು ಬೆಳೆಸಬೇಕು ಕನ್ನಡದ ಬಗ್ಗೆ ಅಪಾರವಾದಂತಹ ಪ್ರೀತಿ ಅಭಿಮಾನ ಇರಬೇಕು ಅಂತ ಹೇಳ್ತಿದ್ದೆ ವಿದ್ಯಾರ್ಥಿಗಳೇ ನಿಮಗೆಲ್ಲರಿಗೂ ನಿಮ್ಮ ತಾಯಿ ಅಂದರೆ ತುಂಬ ಇಷ್ಟ ಅಲ್ವಾ ನಿಮ್ಮ ಮಾತೃ ಅಂದರೆ ನಿಮಗೆ ತುಂಬ ಇಷ್ಟ ನಿಮ್ಮ ತಾಯಿಗೆ ನೋವಾದರೆ ನೀವು ಸುಮ್ಮನೆ ಇರ್ತೀರಾ ಇಲ್ಲ ಅಲ್ವಾ ಹಾಗೆ ನಿಮ್ಮ ಮಾತೃಭಾಷೆ ಯಾವುದು ಕನ್ನಡ ನಿಮ್ಮ ಮಾತೃಭಾಷೆ ಕನ್ನಡ ನಿಮ್ಮ ಮಾತೃಭಾಷೆಗೆ ಧಕ್ಕೆ ಉಂಟಾದರೆ ಅದು ನಮಗೆ ಅವಮಾನ ಆದಂಗೆ ನಿಮ್ಮ ಹೆತ್ತ ತಾಯಿಗೆ ಹೇಗೆ ನೋವಾದಾಗ ನೀವು ಹೇಗೆ ಸಂಕಟ ಪಡ್ತೀರೋ ಹಾಗೆ ನಮ್ಮ ಮಾತೃಭಾಷೆಗೆ ನೋವಾದಾಗ ನಾವು ಅಷ್ಟೇ ಸಂಕಟವನ್ನು ಪಡಬೇಕು ಯಾಕೆಂತ ಅಂದರೆ ನಾವು ಮಾತಾಡ್ತಾ ಇರೋದು ಕನ್ನಡ ಭಾಷೆ ಹುಟ್ಟಿರೋದು ಕರ್ನಾಟಕದಲ್ಲಿ ಕುಡಿತಾ ಇರೋದು ಕಾವೇರಿಯ ನೀರು ಅರ್ಥಾಗ್ತಿದೆಯಾ ಸೊ ಹಾಗಾಗಿ ನಮ್ಮ ಈ ಕನ್ನಡ ಭಾಷೆ ಸೊಗಡು ಸೊಬಗು ಅಷ್ಟು ಚೆನ್ನಾಗಿದೆ ಅರ್ಥಾಗ್ತಿದೆಯಾ ಪ್ರತಿ ವಿದ್ಯಾರ್ಥಿಗಳೇ ಅದಕ್ಕೆ ಕುವೆಂಪು ಅವರು ಒಂದು ಸಾಹಿತ್ಯವನ್ನು ಬರೆದಿದ್ದಾರೆ ಅದನ್ನ ಎರಡನೇ ಹೇಳ್ತೀನಿ ಎಲ್ಲಾದರೂ ಇರು ಎಂದಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಕನ್ನಡ ಗೋಪಿನ ಓಮು ದಿನಕರು ಕನ್ನಡತನ ಒಂದಿದ್ದರೆ ನೀ ನಮಗೆ ಕಲ್ಪತರು ನೀ ಮೆಟ್ಟುವ ನೆಲ ಕರ್ನಾಟಕ ನೀನೇರುವ ಮಲೆ ಸಹ್ಯಾದ್ರಿ ನೀ ಮುಟ್ಟುವ ಮರ ಶ್ರೀಗಂಧದ ಮರ ನೀ ಕುಡಿಯುವ ನೀ ಕಾವೇರಿ ಎಷ್ಟು ಚೆನ್ನಾಗಿ ಹೇಳಿದಾರಲ್ವಾ ಕುವೆಂಪು ಅವರು ತಮ್ಮ ಸಾಹಿತ್ಯದಲ್ಲಿ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದ ಸೊಬಗು ಕರ್ನಾಟಕದ ಸಿರಿತನವನ್ನ ಅವರು ತಮ್ಮ ಸಾಹಿತ್ಯದಲ್ಲಿ ಬಣ್ಣಿಸಿದ್ದಾರೆ ಅವರ ಕುವೆಂಪುರ ಅಷ್ಟೇ ಅಲ್ಲ ಬೇಂದ್ರೆ ಶಿವರಾಮ್ ಕಾರಂತ್ ಗಿರೀಶ್ ಕಾರ್ನಾಡ್ ಯುವ ಅನಂತಮೂರ್ತಿ ಚಂದ್ರಶೇಖರ್ ಕಂಬಾರ್ ಚಂದ್ರಶೇಖರ್ ಪಾಟೀಲ್ ಪಂಪ ರನ್ನ ಪೊನ್ನ ಜನ್ನ ಹೀಗೆ ಹಲವಾರು ಕವಿಗಳು ಕನ್ನಡದ ಬಗ್ಗೆ ತುಂಬಾ ಭಾವನಾತ್ಮಕವಾಗಿ ತುಂಬಾ ವಿಡಂಬನಾತ್ಮಕವಾಗಿ ನಮ್ಮ ಕನ್ನಡ ಮಾತ್ರ ಬಗ್ಗೆ ಕನ್ನಡ ಸಾಹಿತ್ಯದ ಬಗ್ಗೆ ಹೇಳಿದ್ದಾರೆ ಅರ್ಥ ಆಗ್ತಿದ್ಯಾ ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು ಅಂತ ಕೇಳಿದಾಗ ನೀವೆಲ್ಲ ಹೇಳ್ತೀರಿ ಹಲ್ಲಿಮಿಡಿ ಶಾಸನ ಅಂತ ಹೇಳ್ತಿರಲ್ವಾ ಸೊ ಕನ್ನಡಕ್ಕಿಂತ ಇನ್ನೂ ಹಲ್ಲಿಮಿಡಿ ಶಾಸನಕ್ಕಿಂತ ಇನ್ನೂ ಮುಂಚಿತವಾಗಿಯೇ ಇನ್ನೂ ಒಂದು ಶಾಸನ ಇತ್ತು ನಮ್ಮ ಕನ್ನಡ 2000 ಅಲ್ಲ ಸುಮಾರು ದಶಕಗಳೇ ಇತಿಹಾಸ ಇದೆ ನಮ್ಮ ಕನ್ನಡಕ್ಕೆ ಅಂತ ಹೇಳಿ ಒಂದು ಪುರಾವೆ ಸಿಕ್ಕಿದೆ ನಮ್ಮ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಇಲ್ಲೇ ತಾಳಗುಂದದಲ್ಲಿರುವಂತಹ ಸಿಂಹ ಕಟಾಂಜನ ಶಾಸನ ಅಥವಾ ತಾಳಗುಂದ ಶಾಸನ ಅಂತ ಹೇಳಿ ಕರಿತೀವಿ ಇದು ಹಲ್ಮಿಡಿ ಶಾಸನಕ್ಕಿಂತ ಮುಂಚಿತವಾಗಿ ಇತ್ತು ಅಂತ ಹೇಳಿ ಒಂದು ಉಲ್ಲೇಖ ಬಂದಿದೆ ಅಂತ ತಿಳಿಯಾ ಹಾಗೆ ನಮ್ಮ ಕನ್ನಡ ಸಾಹಿತ್ಯ ಆಗಿರ್ಬೋದು ನಮ್ಮ ಕನ್ನಡ ಭಾಷೆ ನಮ್ಮ ಕನ್ನಡ ನಾಡು ನುಡಿ ಅನ್ನುವುದು ಒಂದು ಉಷ್ಣ ಅಳಿದ ಹಾಲಿನಂತೆ ಅರ್ಥ ತಿಳಿಯಾ ಸುಲಿದ ಬಾಳೆಹಣ್ಣಿ ಹಣ್ಣಿನಂತೆ ನಮ್ಮ ಈ ಕನ್ನಡ ನರಕ ಕೀಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹಿಡಿದ್ರು ಹೊಲ್ದ್ರು ಮೂಗ್ನಲ್ಲಿ ಮಾತಾಡ್ತೀನಿ ಕನ್ನಡ ಅಂತ ಹೇಳಿ ಜಿ ಪಿ ರಾಜರತ್ನಂ ಅವರು ಹೇಳಿದ್ದಾರೆ ಜಿ ಪಿ ರಾಜರತ್ನಂ ಮೂಲತಃ ಅವರು ತಮಿಳುನಾಡಿನ ತಮಿಳು ಸಾಹಿತ್ಯ ಕವಿ ಅವರು ಕನ್ನಡದ ಮೇಲೆ ಇಟ್ಟಿರುವಂತಹ ಅಭಿಮಾನದ ಮಾತಿನಲ್ಲಿ ಹೇಳ್ತಾರೆ ಏನು ನರಕ ಕೀಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹೊಲ್ಸಾಕಿದ್ರು ಮೂಗ್ನಲ್ಲಿ ಕನ್ನಡ ಮಾತಾಡ್ತೀನಿ ಅಂತ ಹೇಳ್ತಾರೆ ಹೆಂಡ ಹೋಗ್ಲಿ ಹಿಂದಿ ಹೋಗ್ಲಿ ಎಲ್ಲ ಹೋಗ್ಲಿ ಕನ್ನಡ ಒಂದಿದ್ರೆ ಸಾಕು ಅಂತ ಹೇಳಿ ಹೇಳ್ತಾರೆ ನಮ್ಮ ಜಿ ಪಿ ರಾಜರತ್ನಂ ಸೊ ಹಾಗಾಗಿ ಕನ್ನಡದ ಬಗ್ಗೆ ನಿಮಗೆಲ್ಲರಿಗೂ ಅಪಾರವಾದಂತಹ ಪ್ರೀತಿ ಗೌರವ ಅಭಿಮಾನ ನಿಮ್ಮ ಮಾತೃಭಾಷೆಯಲ್ಲಿ ಇರಲಿ ನಿಮ್ಮ ಮಾತೃಭಾಷೆಯನ್ನು ಮಾತಾಡಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ನಾವು ಪ್ರಾರಂಭ ಮಾಡೋಣ ಬನ್ನಿ ಇಂದಿನ ತರಗತಿಯಲ್ಲಿ ಚಂದ್ರಶೇಖರ್ ಪಾಟೀಲ್ ಇವರ ಒಂದು ಪರಿಚಯ ಆಗಿತ್ತು ಪದಗಾರ ಸಹ ಆಗಿತ್ತು ಅಲ್ವಾ ಸೊ ಇವಾಗ ಪದ್ಯವನ್ನ ಹಿಂದಿನ ತರಗತಿಯಲ್ಲಿ ನೀವು ಪದ್ಯವನ್ನು ನಾನು ನಿಮಗೆ ಆಡಿಯೋ ವಿಷಯ ಮೂಲಕ ಕೇಳಿಸಿದ್ದೆ ನೀವು ಅದನ್ನೆಲ್ಲ ಕೇಳಿದ್ದೀರಾ ಸೊ ಹಾಗಾಗಿ ಹಿಂದಿನ ತರಗತಿಯಲ್ಲಿ ನಾನು ಪದ್ಯವನ್ನು ಓದ್ತಾ ಅದರ ಭಾವಾರ್ಥವನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಎಲ್ಲೆಲ್ಲೂ ಉಸಿರಿರಬೇಕು
ನಮ್ಮ ನುಡಿ ಕನ್ನಡ ಸಿರಿನಾಡನ್ನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ ನೋಡಿ ಎಲ್ಲೆಲ್ಲೂ ಸಿಗಿರಬೇಕು ನಮ್ಮ ನುಡಿ ಕನ್ನಡ ಎಲ್ಲೇ ಹೋದ್ರೂ ಉಸಿರಿರಬೇಕು ಉಸಿರಿರಬೇಕು ಅಂದ್ರೆ ಏನು ಇದೆಯಲ್ಲ ಉಸಿರಿರಬೇಕು ಕೇಳಬೇಕು ಅಂತ ಅರ್ಥ ಅರ್ಥಕ್ಕೆ ನಾವು ಎಲ್ಲೇ ಹೋದ್ರೂ ನಮ್ಮ ಮಾತೃಭಾಷೆಯನ್ನು ಮಾತಾಡಬೇಕಂತ ಹಾಗಾಗಿ ಎಲ್ಲೆಲ್ಲೂ ಉಸಿರಿರಬೇಕು ನಮ್ಮ ನುಡಿ ಕನ್ನಡ ಎಲ್ಲೆಲ್ಲೇ ಎಲ್ಲೇ ಯಾವುದೇ ವಿದೇಶ ಹೋದ್ರೂ ನೀವು ಬೇರೆ ದೇಶ ಹೋದ್ರೂ ನಮ್ಮ ಭಾಷೆ ನಮ್ಮ ಮಾತೃಭಾಷೆ ನಮ್ಮ ಕನ್ನಡ ಸಾಹಿತ್ಯದ ಬಗ್ಗೆ ಮಾತನಾಡಬೇಕಂತೆ ನಮ್ಮ ಕನ್ನಡದ ಉಸಿರಿನ ಬಗ್ಗೆ ನಮ್ಮ ಕನ್ನಡವನ್ನ ಹೇಳಬೇಕಂತೆ ಸಿರಿನಾಡನ್ನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ ಸಿರಿ ಅಂತಂದ್ರೆ ಸಂಪದ್ಭರಿತವಾದಂತಹದ್ದು ಅರ್ಥ ಆಗ್ತಿದ್ಯಾ ಈ ನಮ್ಮ ಕನ್ನಡ ಕರ್ನಾಟಕದಲ್ಲಿ ಸಿರಿತನ ಇದೆ ಅರ್ಥ ಆಗ್ತಿದ್ಯಾ ಪ್ರಕೃತಿಯಲ್ಲಿ ಪ್ರಕೃತಿ ಸುಂದರವಾದಂತಹ ಪ್ರಕೃತಿಯನ್ನು ಒಳಗೊಂಡಿರುವಂತಹ ಈ ನಮ್ಮ ಕನ್ನಡ ಈ ಸಿರಿನಾಡನ್ನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ ಅಂತ ಹೇಳಿ ಚಂದ್ರಶೇಖರ್ ಪಾಟೀಲ್ ಅವರು ಬರ್ರಿ ಸಂಗಡ ಅಂತಂದ್ರೆ ಜೊತೆ ಅಂತ ಹೇಳ್ತಿದ್ಯಾ ನಮ್ಮ ಜೊತೆ ಬನ್ನಿ ನೀವೆಲ್ಲೇ ಹೋದ್ರು ಎಲ್ಲೇ ಇದ್ರು ಉಸಿರಿರಬೇಕು ನಮ್ಮ ಕನ್ನಡ ಬನ್ನಿ ನಮ್ಮ ಜೊತೆಗೆ ಬನ್ನಿ ಸಿರಿನಾಡನ್ನ ಬನ್ನಿ ಸಿರಿನಾಡು ಈ ಸಿರಿ ಕರ್ನಾಟಕವನ್ನ ಈ ಕರುನಾಡನ್ನ ಕಟ್ಟೋಣ ಬನ್ನಿ ಅಂತ ಹೇಳಿ ಚಂದ್ರಶೇಖರ್ ಪಾಟೀಲ್ ಅವರು ಹೇಳ್ತಾ ಇದ್ದಾರೆ ಬನ್ನಿ ಎರಡನೇ ಬಾರ ಹೋಗೋಣ ಕೈಯ ತುಂಬ ಕೆಲಸ ಬೇಕು ಬೇಕು ಹೊಟ್ಟೆಗೆಲ್ಲ ಅಕ್ಷರಗಳ ಕನ್ನ ಕೊರೆದು ಬರೆದಿ ಅರಿವು ಚಿನ್ನ ಎಷ್ಟು ಚೆನ್ನಾಗಿ ಹೇಳಿದರೆ ಕೈಯ ತುಂಬ ಕೆಲಸ ಬೇಕು ಬೇಕು ಹೊಟ್ಟೆಗನ್ನ ಅಕ್ಷರಗಳ ಕನ್ನ ಕೊರೆದು ಬರೆದಿ ಅರಿವು ಚಿನ್ನ ನೋಡಿ ಕೈಯ ತುಂಬ ಕೆಲಸ ಬೇಕು ನೋಡಿ ನಾವು ಸಿರಿನಾಡನ್ನ ಕಟ್ತೀವಿ ಕನ್ನಡ ಭಾಷೆಯನ್ನ ಹೇಳ್ತೀವಿ ನಾವು ಬದುಕಬೇಕು ಅಂತಂದ್ರೆ ಏನ್ ಬೇಕು ನಮ್ಮ ಕೈ ತುಂಬ ಕೆಲಸವನ್ನ ಬೇಕು ಬೇಕು ಹೊಟ್ಟೆಗನ್ನ ಹೊಟ್ಟೆಗನ್ನ ಅಂತಂದ್ರೆ ಹಸಿವಿಗೆ ಆಹಾರ ಅಲ್ವಾ ನಮ್ಮ ಹಸಿವಾದಾಗ ಆಹಾರ ಬೇಕೇ ಬೇಕು ಅಲ್ವಾ ಹಾಗೆ ಬನ್ನಿ ಸಿರಿನಾಡನ್ನ ಕೊಟ್ಟನ ಎಲ್ಲೆಲ್ಲೋ ಕನ್ನಡದ ಕಂಪನ್ನ ಬೀರನ ಎಲ್ಲೆಲ್ಲೋ ಕನ್ನಡದ ಸೊಗಡನ್ನ ಮೆರೆಯೋಣ ಜೊತೆಗೆ ಕೈಯ ತುಂಬ ಕೆಲಸ ಬೇಕು ಬೇಕು ಹೊಟ್ಟೆಗನ್ನ ಅದಕ್ಕೆ ಬಸವಣ್ಣನವರು ಹೇಳ್ತಾರೆ ಕಾಯಕವೇ ಕೈಲಾಸ ಅಂತ ಹೇಳಿ ಹೇಳ್ತಾರೆ ನಮ್ಮ ಕೆಲಸದಲ್ಲಿ ನಾವು ದೇವರನ್ನ ಕಾಣಬೇಕು ಅಂತ ಹೇಳಿ ಬಸವಣ್ಣನವರು ಹೇಳ್ತಿದ್ದಾರೆ ಬೇಕು ಹೊಟ್ಟೆಗನ್ನ ನೋಡಿ ನಾವು ನಾಡನ್ನ ಕಟ್ತೀವಿ ಸಿರಿ ನಾಡನ್ನ ಬೆಳೆಸ್ತೀವಿ ಕೈ ತುಂಬ ಕೆಲಸವನ್ನು ಮಾಡ್ತೀವಿ ಆಮೇಲೆ ನಿಮಗೆ ಹೊಟ್ಟೆಗನ್ನ ಬೇಕಲ್ವಾ ಅದಕ್ಕೆ ಚೆನ್ನಾಗಿ ಕೆಲಸವನ್ನು ಮಾಡ್ಬೇಕು ಅದಕ್ಕೆ ಇನ್ನೊಂದು ಮಾತಿದೆ ಗಾದೆ ಮಾತಿದೆ ಕೈ ಕೆಸರಾದ್ರೆ ಬಾಯಿ ಮೊಸರು ಅನ್ನುವಂತಹದ್ದು ಒಂದು ಗಾದೆ ಮಾತಿದೆ ಅಲ್ವಾ ಹಾಗೆ ಅಕ್ಷರಗಳ ಕನ್ನ ಕೊರೆದು ಬರಲಿ ಅರಿವು ಚಿನ್ನ ಅಕ್ಷರಗಳ ಕನ್ನ ಕೊರೆದು ಕನ್ನ ಇಲ್ಲಿ ಈ ಪದ್ಯದಲ್ಲಿ ಬರುವಂತದ್ದು ಕನ್ನ ಅಂದ್ರೆ ಕಿವಿ ಅಕ್ಷರಗಳ ಕನ್ನ ಕೊರೆದು ಬರಲಿ ಅರಿವು ಚಿನ್ನ ನಮ್ಮ ಕನ್ನಡ ಕನ್ನಡ ನಾಡು ನುಡಿಯ ಬಗ್ಗೆ ಕನ್ನಡ ನುಡಿಯ ಬಗ್ಗೆ ನಮ್ಮ ಕಿವಿಯನ್ನು ಕೊರೆದು ನಮ್ಮ ಮನದಾಳದಲ್ಲಿ ಹೋಗಬೇಕು ಈ ಕನ್ನಡ ಭಾಷೆ ಅನ್ನುವಂತಹದ್ದು ಬರಲಿ ಅರಿವು ಚಿನ್ನ ಕನ್ನಡದ ಬಗ್ಗೆ ಅರಿವು ಬರಬೇಕು ಎಲ್ರಿಗೂ ಅರಿವು ಬರಬೇಕು ಈಗ ಕನ್ನಡ ಮಾತಾಡಲ್ಲ ಅಂತ ಹೇಳ್ತಾರಲ್ವಾ ಕನ್ನಡ ಗೊತ್ತಿದ್ರು ಕನ್ನಡ ಮಾತಾಡಲ್ಲ ಇಂಗ್ಲಿಷ್ ಆಂಗ್ಲ ಭಾಷೆಗೆ ವ್ಯಾಮೋಹಕ್ಕೆ ಒಳಗಾಗಿದ್ದಾರಲ್ವಾ ಅಂಥವರಿಗೆಲ್ಲ ಅರಿವು ಬರಲಿ ಚಿನ್ನ ಅಂತ ಅಂದ್ರೆ ಬಂಗಾರ ಆಗ್ತದೆ ಆದ್ರೆ ಈ ಪದ್ಯದಲ್ಲಿ ಚಂದ್ರಶೇಖರ್ ಪಾಟೀಲ್ ಅವರು ಅಂತ ಹೇಳ್ತಾ ಇರೋದು ಚಂದ್ರಶೇಖರ್ ಪಾಟೀಲ್ ಅವ್ರು ಹೇಳ್ತಾ ಇರೋದು ಚಿನ್ನ ಅಂತ ಅಂದ್ರೆ ಒಂದು ಸಣ್ಣದಾದಂತಹ ಅರಿವು ಅವರಿಗೆ ಬರಲಿ ಅರಿವು ಅಂತ ಹೇಳಿ ಚಿನ್ನ ಅಂತ ಅಂದ್ರೆ ಸಣ್ಣದಾದಂತಹ ಪದ್ಯದಲ್ಲಿ ಮಾತ್ರ ಚಿನ್ನ ಅಂತಂದ್ರೆ ಸಣ್ಣದಾದಂತಹ ಚಂದ್ರಶೇಖರ್ ಪಾಟೀಲ್ ಅವರು ತಮ್ಮ ಕನ್ನಡ ಸಾಹಿತ್ಯದಲ್ಲಿ ಪಂಡಿತರಾಗಿರ್ತಾರವರು ಹಾಗಾಗಿ ಕನ್ನಡವನ್ನ ನಾವು ಸಮುದ್ರವಾಗಿ ಮಾತಾಡಿ ಹಲವಾರು ಅರ್ಥವನ್ನ ಒಳಗೊಳ್ಳಬಹುದು ಅಲ್ವಾ ಹಾಗೆ ಬನ್ನಿ ನೆಕ್ಸ್ಟ್ ಹೋಗೋಣ ಮೈಯ ತುಂಬ ಬಟ್ಟೆ ಬೇಕು ನೆತ್ತಿಗೊಂದು ಆಸರ ಭೂಮಿ ತುಂಬ ಬಿಟ್ಟ ಬೇಕು ತನ್ನ ಬೆಳಕು ನೇಸರ ನೋಡಿ ಮೈಯ ತುಂಬ ಐನಬೇಕು ಬಟ್ಟೆ ಬೇಕು ನೆತ್ತಿಗೊಂದು ಆಸರ ನಮ್ಮ ದೇಹವನ್ನ ಮುಚ್ಚಿಕೊಳ್ಳಕ್ಕೆ ನಮ್ಮ ದೇಹವನ್ನ ಕಾಪಾಡ್ಕೊಳ್ಳಕ್ಕೆ ಏನ್ ಬೇಕು ನಮಗೆ ಬಟ್ಟೆ ಬೇಕು ನೆತ್ತಿಗೊಂದು ಆಸರ ಸೂರು ಬೇಕು ನೆತ್ತಿಗೊಂದು ಅಂತಂದ್ರೆ ನಾವಿರೋದಕ್ಕೆ ಆಸರ ಅಂತಂದ್ರೆ ಆಶ್ರಯ ನೆಲೆ ಅಥವಾ ಮನೆ ಬೇಕು ನಮಗೆ ನಮ್ಮ ದೇಹವನ್ನ ಮುಚ್ಕೊಳ್ಳೋದಕ್ಕೆ ನಮ್ಮ ದೇಹವನ್ನ ಕಾಪಾಡ್ಕೊಳ್ಳಕ್ಕೆ ಬಟ್ಟೆ ಬೇಕು ನೆತ್ತಿಗೊಂದು ಆಸರ ನಮ್ಮ ನಾವಿರೋದಕ್ಕೆ ನಮಗೊಂದು ನೆಲೆ ಬೇಕು ನಮಗೊಂದು ಮನೆ ಬೇಕು ಭೂಮಿ ತುಂಬ ಬಿತ್ತ ಬೇಕು ತನ್ನ ಬೆಳಕನೆ ಹೆಸರ ಭೂಮಿ ತುಂಬ ಬಿತ್ತಬೇಕು ಹೇಗೆ ನಾವು ಬೆಳೆಗಳನ್ನ ಹೇಗೆ ಬಿತ್ತಿ ಬೆಳೆದೋ ಹಾಗೆ ನಮ್ಮ ಕನ್ನಡ ಭಾಷೆಯ ಬಗ್ಗೆ ಕನ್ನಡ ನಾಡು ನುಡಿಯ ಬಗ್ಗೆ ಭೂಮಿಯ ತುಂಬ ಬಿತ್ತಬೇಕಂತೆ ಬೆಳಕನೇಸರ ಸೂರ್ಯ ಬೆಳಕನೇಸರ
ಸೂರ್ಯ ಅಂತ ಹೇಳ್ತೀವಿ ಈ ಸೂರ್ಯ ಹೇಗೆ ತನ್ನ ಬೆಳಕನ್ನು ಹೇಗೆ ಭೂಮಿಗೆ ತುಂಬಾ ಪ್ರಕಾಶಿಸ್ತಾನೋ ಹಾಗೆ ಭೂಮಿಯ ತುಂಬ ಬಿತ್ತಬೇಕು ತನ್ನ ಬೆಳಕನ್ನೇ ಸರ್ ಈ ಸೂರ್ಯ ತನ್ನ ಬೆಳಕನ್ನು ಹೇಗೆ ಭೂಮಿ ತುಂಬ ಬಿತ್ತುತ್ತಾನೋ ಹಾಗೆ ನಮ್ಮ ಕನ್ನಡ ಭಾಷೆಯ ಬಗ್ಗೆ ಕನ್ನಡ ನಾಡು ನುಡಿಯ ಬಗ್ಗೆ ನಮ್ಮ ಕನ್ನಡ ಸಾಹಿತ್ಯದ ಮಹತ್ವದ ಬಗ್ಗೆ ವೈಶಿಷ್ಟ್ಯದ ಬಗ್ಗೆ ಈ ಭೂಮಿ ತುಂಬ ನಾವು ಬಿತ್ತಬೇಕು ಅಂತ ಹೇಳಿ ಇಲ್ಲಿ ಚಂದ್ರಶೇಖರ್ ಪಾಟೀಲ್ ಅವರು ಹೇಳ್ತಾ ಇದ್ದಾರೆ ನೋಡಿ ನೆಕ್ಸ್ಟ್ ನೋಡೋಣ ಬನ್ನಿ ತಲೆಯ ತುಂಬ ಬೆಂಕಿ ತುಂಬಿ ಮಿಂಚಬೇಕು ಕಂಗಳು ಎದೆಯ ತುಂಬಿ ತುಳುಕಬೇಕು ಪ್ರೀತಿಯ ಬೆಳದಿಂಗಳು ನೋಡಿ ತಲೆಯ ತುಂಬ ಬೆಂಕಿ ತುಂಬಿ ಮಿಂಚಬೇಕು ಕಂಗಳು ತಲೆಯ ತುಂಬ ಬೆಂಕಿ ಅಂತ ಅರ್ಥ ದೀಪ ಅದೊಂದು ಜ್ಞಾನ ಸಂಕೇತ ಅಲ್ವಾ ಹಾಗೆ ನಮ್ಮ ತಲೆಯ ತುಂಬ ಜ್ಞಾನವನ್ನ ತುಂಬಬೇಕು ನಮ್ಮ ಕಣ್ಣುಗಳ ಮಿಂಚವ ಕಣ್ಣುಗಳು ಕಂಗಳು ಅಂತ ಕಣ್ಣುಗಳು ಅಂತ ಅರ್ಥಿಯಾ ಕಂಗಳು ತಲೆಯ ತುಂಬ ಬೆಂಕಿ ತುಂಬಿ ಮಿಂಚಬೇಕು ಕಣ್ಣುಗಳು ನಮ್ಮ ತಲೆಯ ತುಂಬ ನಮ್ಮ ಜ್ಞಾನದಲ್ಲಿ ಬೆಂಕಿ ಅಂತಂದ್ರೆ ಜ್ಞಾನ ಅರ್ಥ ದೀಪ ಅರ್ಥ ಕ್ರಿಯೆ ಬೆಂಕಿ ಮೀನ್ಸ್ ದೀಪ ದೀಪ ಅಂತಂದ್ರೆ ಅದೊಂದು ಜ್ಞಾನ ಸಂಕೇತ ಅಲ್ವಾ ಸೊ ಹಾಗಾಗಿ ನಮ್ಮ ತಲೆಯ ತುಂಬ ಏನಿರ್ಬೇಕು ಜ್ಞಾನ ತುಂಬಿರ್ಬೇಕು ನಮ್ಮ ಕಣ್ಗಳು ಕಣ್ಗಳಲ್ಲಿ ಜ್ಞಾನ ಹೇಗೆ ಕಾಣ್ತಿರ್ಬೇಕು ಆಕಾಶದಲ್ಲಿ ಮಿಂಚು ಗುಡುಗು ಸಿಡಿದು ಹೇಗೆ ಬರುತ್ತೆ ಎಷ್ಟು ಆ ಮಿಂಚು ಎಷ್ಟು ಪ್ರಕಾಶವಾಗಿರುತ್ತೋ ಹಾಗೆ ನಮ್ಮ ಜ್ಞಾನ ನಮ್ಮ ಕಣ್ಣಲ್ಲಿ ಆ ಮಿಂಚಿನ ನೋಟದಲ್ಲಿ ಇರಬೇಕಂತೆ ಹಾಗೆ ಹೇಳ್ತಿದ್ದಾರೆ ನಮ್ಮ ಚಂದ್ರಶೇಖರ್ ಪಾಟೀಲ್ ಅವರು ಎದೆಯ ತುಂಬಾ ತುಳುಕಬೇಕು ಪ್ರೀತಿಯ ಬೆಳದಿಂಗಳು ನೋಡಿ ಎದೆ ಅಂತಂದ್ರೆ ಹೃದಯ ಭಾಗ ನಮ್ಮ ಹೃದಯದಲ್ಲಿ ಯಾವಾಗಲೂ ಕನ್ನಡ ನಾಡು ನುಡಿಯ ಬಗ್ಗೆ ಅಭಿಮಾನ ಇರಬೇಕಂತೆ ತುಂಬಿ ತುಳುಕಬೇಕಂತೆ ಪ್ರೀತಿಯ ಬೆಳದಿಂಗಳು ನೋಡಿ ಬೆಳದಿಂಗಳು ಅಂತ ಅಂದಾಗ ಹುಣ್ಣಿಮೆಯ ದಿನ ಚಂದ್ರ ಬಂದು ಅವ ಕತ್ಲೆ ಕಾಣಲ್ಲ ಯಾವಾಗಲೂ ಬೆಳದಿಂಗಳೇ ಅವತ್ತಿನ ದಿನ ಬೆಳದಿಂಗಳು ಇರುತ್ತಲ್ವಾ ಆ ಬೆಳದಿಂಗಳು ನೋಡೋದಕ್ಕೆ ಚಂದ ಆ ತರ ಆ ಬೆಳದಿಂಗಳ ಹಾಗೆ ನಮ್ಮ ಹೃದಯದಲ್ಲಿ ಯಾವಾಗಲೂ ಕನ್ನಡ ಸಾಹಿತ್ಯದ ಬಗ್ಗೆ ಕನ್ನಡದ ಅಭಿಮಾನದ ಬಗ್ಗೆ ತುಂಬಿ ತುಳುತ್ತಾ ಇರಬೇಕಂತೆ ಬನ್ನಿನ ಕೊನೆಯ ಕಾಲ ನೋಡೋಣ ಇಂಥ ನಾಡು ಕಟ್ಟಬೇಕು ಬರ್ರಿ ನಮ್ಮ ಸಂಗಡ ಎಲ್ಲೆಲ್ಲೂ ಮೊಳಗಬೇಕು ಕನ್ನಡ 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 ಬರ್ರಿ ನಮ್ಮ ಸಂಗಡ ಇಂತಹ ಒಂದು ಸಿರಿನಾಡನ್ನು ಕಟ್ಟತ್ತೆ ಇಂತಹ ಒಂದು ಕರುನಾಡನ್ನು ಕಟ್ಟೋಣ ಬನ್ನಿ ನಮ್ಮ ಜೊತೆ ಎಲ್ಲೆಲ್ಲೂ ಮೊಳಗಬೇಕು ಎಲ್ಲೆಲ್ಲೂ ಜೈಕಾರ ಬರಬೇಕಂತೆ ಮೊಳಗಬೇಕು ಅಂತಂದ್ರೆ ಜೈಕಾರ ಜೈ ಕನ್ನಡ ಕರ್ನಾಟಕ ಜೈ ಕರ್ನಾಟಕ ಮಾತೆ ಜೈ ಭುವನೇಶ್ವರಿ ಅಂತ ಹೇಳಿ ಜೈಕಾರ ಬರಬೇಕಂತೆ ಅದಕ್ಕೆ ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಅಂತ ಹೇಳಿ ಚಂದ್ರಶೇಖರ್ ಪಾಟೀಲ್ ಅವರು ಹೇಳ್ತಾ ಇದ್ದಾರೆ ಪ್ರೀತಿಯ ವಿದ್ಯಾರ್ಥಿಗಳೇ ಎಲ್ಲ ಕಾರ ನಿಮಗೆ ಅರ್ಥ ಆಯ್ತು ಅಂತ ಹೇಳಿ ನಾನು ಭಾವಿಸ್ತೀನಿ ನಾನು ಇದೊಂದು ಒಂದು ಲೈನ್ ಹೇಳಿದ್ರೆ ಮರ್ತುಬಿಟ್ಟೆ ಸ್ಟಾರ್ಟಿಂಗ್ ಮೊದಲನೇ ಪ್ಯಾರ ಇದೆಯಲ್ಲ ಎಲ್ಲೆಲ್ಲೂ ಉಸಿರಿರಬೇಕು ನಮ್ಮ ನುಡಿ ಕನ್ನಡ ಸಿರಿನಾಡ ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ ಆಲಯದಲ್ಲಿ ಆ ಪ್ಯಾರ ಈ ಒಂದು ಲೈನ್ ಹೇಳ್ಬೇಕಿತ್ತು ನಾನು ಅದನ್ನ ಮರ್ತುಬಿಟ್ಟೆ ಏನು ಹೇಳಿ ಕಾವೇರಿಯಿಂದ ಮಾ ಗೋದಾವರಿ ಗೋದಾವರಿ ವರಂ ಇರ್ಪನಾಮದ ಕನ್ನಡ ದೋಳ್ ನೋಡಿ ಕಾವೇರಿಯಿಂದ ಹಿಡಿದು ಗೋದಾವರಿ ಕವಿರಾಜ ಮಾರ್ಗ ಶ್ರೀ ವಿಜಯ ಬರೆದಿರುವಂತಹ ಕವಿರಾಜ ಮಾರ್ಗದಲ್ಲಿ ದೊರೆತಿರುವಂತಹ ಕವಿರಾಜ ಮಾರ್ಗದಲ್ಲಿ ಹೇಳಿದ್ರು ಶ್ರೀ ವಿಜಯ ಅಂತ ಬರೆದಿರೋದು ಶ್ರೀ ವಿಜಯ ಬರೆದಿರೋದು ಗ್ರಂಥ ಕವಿರಾಜ ಮಾರ್ಗ ಕವಿರಾಜ ನೋಡಿ ನಮ್ಮ ಕಾವೇರಿಯಿಂದ ಮಾ ಗೋದಾವರಿ ವರಂ ಈರ್ಪನಾಡದ ಕನ್ನಡ ದೋಳ್ ಕಾವೇರಿಯಿಂದ ಹಿಡಿದು ಗೋದಾವರಿವರೆಗೂ ಇದೆಯಲ್ಲ ಅಲ್ಲಿವರೆಗೂ ನಮ್ಮ ಕನ್ನಡ ನಾಡು ನುಡಿಯ ಬಗ್ಗೆ ಇಂಪದ ಪಸರಿಸಿದೆ ನೋಡಿ ಒಂದು ಡಯಾಗ್ರಾಮ್ ತೋರಿಸಿದೆ ನಿಮಗೆ ಇದು ನಮ್ಮ ಭಾರತ ಅಲ್ವಾ ಇದು ನಮ್ಮ ಭಾರತ ಇಲ್ಲಿ ನಮ್ಮ ಕರ್ನಾಟಕ ಇದೆ ಅಲ್ವಾ ಇಲ್ಲಿ ಕಾವೇರಿ ನದಿ ಇದೆ ಅಲ್ವಾ ಗೋದಾವರಿ ನದಿ ಇದೆ ಮಹಾರಾಷ್ಟ್ರದ ಮಧ್ಯಭಾಗದಲ್ಲಿ ಗೋದಾವರಿ ನದಿ ಅಂತಲ್ವ ಇಲ್ಲಿ ಇಲ್ಲಿ ಗೋದಾವರಿ ಇದೆ ಇಲ್ಲಿ ಗೋದಾವರಿ ಕಾವೇರಿ ಅಲ್ವಾ ಈ ಕಾವೇರಿ ಇಂದಮಾ ಗೋದಾವರಿ ಕಾವೇರಿ ನದಿ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದ ಮಧ್ಯಭಾಗದಲ್ಲಿ ಹರಿಯುವಂತಹ ಈ ಗೋದಾವರಿ ಇದೆಯಲ್ಲ ಇಲ್ಲಿಯವರೆಗೂ ನಮ್ಮ ಕರ್ನಾಟಕ ಕನ್ನಡ ಭಾಷೆಯ ಬಗ್ಗೆ ಕಂಪನ ಪಸರಿಸಿದೆ ಅಂತ ಹೇಳಿ ಶ್ರೀ ವಿಜಯ ಕವಿರಾಜ ಮಾರ್ಗ ಕೃತಿಯಲ್ಲಿ ಹೇಳಿದ್ದಾರೆ ಏನದು ಕಾವೇರಿಯಿಂದ ಮಾ ಗೋದಾವರಿ ವರಂ ಇರ್ಪನಾಡದ ಕನ್ನಡ ದೋಳ್ ಅಂತ ಹೇಳಿ
ಮುಖ್ಯ ಪ್ರೀತಿಯ ವಿದ್ಯಾರ್ಥಿಗಳೇ, ಕನ್ನಡ ಕನ್ನಡ ಬರಿ ನಮ್ಮ ಸಂಘಟ ಚಂದ್ರಶೇಖರ್ ಪಾಟೀಲ್ ಅವರು ಬರೆದಿರುವಂತಹ ಈ ಒಂದು ಸುಮಧುರವಾದಂತಹ ಪದ್ಯ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಇನ್ನಾದರೂ ಈ ಪದ್ಯದ ಬಗ್ಗೆ ನಿಮಗೆ ಸಂಶಯವಿದ್ದರೆ ನನ್ನ ವಾಟ್ಸಪ್ ಮೂಲಕ ನೀವು ಸಂದೇಶವನ್ನ ಮಾಡಬಹುದು. ಅಲ್ಲಿ ನಿಮ್ಮ ಪರಿಹಾರ ನಿಮ್ಮ ಸಂದೇಶದ ಸಂದೇಹಕ್ಕೆ ಪರಿಹಾರವನ್ನು ನೀವು ಕಂಡುಕೊಳ್ಬಹುದು. ಓಕೆ, ನಿಮ್ಗೆಲ್ಲರಿಗೂ ಸಹ ಧನ್ಯವಾದಗಳು.